ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಉದ್ಯೋಗ ಮಾಹಿತಿಯನ್ನು ಮೊದಲಿಗೆ ಪಡೆಯಲು. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ನಾಲೆಜ್ ಫಾರ್ ಯು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಒಂದು ಶಾರ್ಟ್ ನೋಟಿಫಿಕೇಶನ್ ಸಿಗ್ತಾ ಇದೆ. ಮತ್ತೆ ರಾಜ್ಯ ಸರ್ಕಾರದಲ್ಲಿ 2900 ಹೆಚ್ಚು ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಬಿಡ್ತಾರಂತ ಒಂದು ಶಾರ್ಟ್ ನೋಟಿಫಿಕೇಶನ್ ಸಿಕ್ಕಿದೆ. ಯಾವ್ಯಾವ ಇಲಾಖೆಗಳಲ್ಲಿ ಯಾವ್ಯಾವ ಹುದ್ದೆಗಳು, ಎಷ್ಟು ಹುದ್ದೆಗಳಿದೆ ಡೀಟೇಲಾಗಿ ಹೇಳ್ತೀನಿ. ಯಾಕಂದರೆ ಹೊಸ ಸರ್ಕಾರ ಬಂದಿದೆ, ಅದಕ್ಕೆ ಹೊಸ ಅಧಿಸೂಚನೆಗಳು ಬಿಟ್ಟಿದ್ದಾರೆ. ಫ್ರೆಂಡ್ಸ್, ವೀಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ, ಡೀಟೇಲಾಗಿ ಹೇಳ್ತೀನಿ ಯಾವ್ಯಾವ ಇಲಾಖೆಯಲ್ಲಿ ಯಾವ ಹುದ್ದೆಗಳು, ಎಷ್ಟು ಹುದ್ದೆಗಳಿದೆ, ಯಾವಾಗ ಅಧಿಸೂಚನೆ ಬರುತ್ತೆ, ಡೀಟೇಲಾಗಿ ಹೇಳ್ತೀನಿ. ವೀಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ. ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಡೀರಿ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿರುವ ಎಲ್ಲ ಇಲಾಖೆಗಳ ಹುದ್ದೆಗಳಿಗೆ ಯಾವಾಗ ಅಧಿಸೂಚನೆ ಬರುತ್ತೆ ಅಂದರೆ, ಯಾವಾಗ ನೇಮಕಾತಿ ನಡೆಯುತ್ತೆ ಅಂದರೆ 30/9/2019 ಒಳಗಡೆ ನಿಮಗೆ ಈ ಎಲ್ಲ ಇಲಾಖೆಗಳಲ್ಲಿ ನಿಮಗೆ ಅಧಿಸೂಚನೆಗಳು ಸಿಗುತ್ತೆ. ಫ್ರೆಂಡ್ಸ್, ಮೊದಲಿಗೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು, ಯಾವ ಹುದ್ದೆಗಳು ಬಂದಿದೆ ಅಂದರೆ, ಕಾರ್ಮಿಕ ರಾಜ್ಯ ವಿಮಾ ಯೋಜನೆ ವೈದ್ಯಕೀಯ ಸೇವೆಗಳಲ್ಲಿ ಶುಶ್ರೂಷಕರು 105 ನಾನ್ ಹೆಚ್ ಕೆ ಪ್ಲಸ್ 14 ಹೈದರಾಬಾದ್ ಕರ್ನಾಟಕ ರೀಜನ್ನು, ಅದಾದಮೇಲೆ ಫಾರ್ಮಸಿಸ್ಟ್ ಬಂದು 68+12 ಹೈದರಾಬಾದ್ ಕರ್ನಾಟಕ. ಎರಡನೇ ಇಲಾಖೆ ಬಂದು ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ ಗ್ರಂಥಪಾಲಕರು 13, ಸಹಾಯಕ ಗ್ರಂಥಪಾಲಕ 13. ಫ್ರೆಂಡ್ಸ್, ಅದಾದಮೇಲೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಎಷ್ಟು ಹುದ್ದೆಗಳಿದೆ ಅಂದರೆ, ಕಿರಿಯ ಇಂಜಿನಿಯರು 19+2 ಹೈದರಾಬಾದ್ ಕರ್ನಾಟಕ, ಅದಾದಮೇಲೆ ಫಾರ್ಮಸಿಸ್ಟ್ ಬಂದು 4 ಹುದ್ದೆಗಳು, ಲ್ಯಾಬ್ ಟೆಕ್ನಿಷಿಯನ್ ಬಂದು 18+2 ಹೈದರಾಬಾದ್ ಕರ್ನಾಟಕ, ಸ್ಟಾಫ್ ನರ್ಸ್ ಬಂದು 26+2 ಹೈದರಾಬಾದ್ ಕರ್ನಾಟಕ, ಅದಾದಮೇಲೆ ಹಿರಿಯ ಮಹಿಳಾ ಆರೋಗ್ಯ ಸಹಾಯಕರು, ಲೇಡಿ ಹೆಲ್ತ್ ವಿಸಿಟರು 22+2 ಹೈದರಾಬಾದ್ ಕರ್ನಾಟಕ. ಫ್ರೆಂಡ್ಸ್, ಬೇರೆ ಬೇರೆ ಇಲಾಖೆಯಲ್ಲಿ ಬಂದಿದೆ. ನಾನು ಮೇನ್ ಯಾವ್ಯಾವ ಬೇರೆ ಅಂದರೆ SDA FDA ಹುದ್ದೆಗಳು ಎಷ್ಟು ಬಂದಿದೆ, ಮತ್ತು ಶೀರ್ಘಲಿಪಿಗಾರರು, ಬೆರಳೆಚ್ಚುಗಾರರು, ಅದು ಎಷ್ಟು ಹುದ್ದೆಗಳು ಬಂದಿದೆ. ಬೇರೆ ಬೇರೆ ಇಲಾಖೆಯಲ್ಲೂ ಬಂದರೂ ಸಹ ನಾನು ಡೀಟೇಲಾಗಿ ನಿಮಗೆ ಅಧಿಸೂಚನೆ ಬಂದರೆ ನಾನು ಡೀಟೇಲಾಗಿ ಹೇಳ್ತೀನಿ. ಏಜ್ ಲಿಮಿಟು, ಏನು ವಿದ್ಯಾರ್ಹತೆ ಬೇಕು ಅದೆಲ್ಲ. ರಾಜ್ಯ ವಿವಿಧ ಇಲಾಖೆಗಳಲ್ಲಿ ಶೀರ್ಘಲಿಪಿಗಾರರು ಎಷ್ಟು ಬೇಕೆಂದರೆ 398 ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಬಿಡ್ತಾರೆ. ಅದಾದಮೇಲೆ ಬೆರಳುಚ್ಚುಗಾರರು ಬಂದು 441. ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ಬೇಕಾಗುತ್ತೆ, ಅಲ್ಲಿಗೆ ನೇಮಕಾತಿ ಮಾಡ್ತಾರೆ. ಫ್ರೆಂಡ್ಸ್, ಅದಾದಮೇಲೆ ರಾಜ್ಯ ವಿವಿಧ ಇಲಾಖೆಗಳಲ್ಲಿ ಪ್ರಥಮ ದರ್ಜೆ ಸಹಾಯಕರು FDA ಬಂದು 798 ಹುದ್ದೆಗಳು ಮತ್ತೆ ನೇಮಕಾತಿ ಮಾಡ್ತಿದ್ದಾರೆ. ಅದಾದಮೇಲೆ ದ್ವಿತೀಯ ದರ್ಜೆ ಸಹಾಯಕರು ಬಂದು 908 ಹುದ್ದೆಗಳಿಗೆ ನೇಮಕಾತಿ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಈ ಹುದ್ದೆಗಳಿಗೆಲ್ಲ, ಈ ಎಲ್ಲ ಇಲಾಖೆಗಳಿಗೆ ನೋಟಿಫಿಕೇಷನ್ನು, ಅಧಿಸೂಚನೆ 30/9/2019 ಒಳಗಡೆ ಬಿಡ್ತಾರಂತ ಈ ಶಾರ್ಟ್ ನೋಟಿಫಿಕೇಷನಲ್ಲಿ ಹೇಳ್ತಾ ಇದ್ದಾರೆ. ನಾನು ವೀಡಿಯೋ ಡೀಟೇಲಾಗಿ ಹೇಳ್ತೀನಿ ನಿಮಗೆ, ನೋಟಿಫಿಕೇಷನ್ ಬರ್ತಾನೆ. ಇದೊಂದು ಶಾರ್ಟ್ ಅಪ್ಡೇಟ್ ಕೊಡಬೇಕಾಗಿತ್ತು. ಫ್ರೆಂಡ್ಸ್, ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫ್ರೆಂಡ್ಸ್.